ಯುಗಾದಿ ಹಬ್ಬ ಹೆಂಗ್ ಮಾಡ್ದೆ? ಏನೇನ್ ತಿಂದೆ? ಓಂ ಶಾಂತಿ. ಅಣ್ಣ, ನೀವೇ ನನಗೆ ಎಷ್ಟೊಂದು ಪ್ರಕಾರದ ಸ್ವೀಟ್ ಅನ್ನ ಕೊಟ್ಟಿದ್ರಿ, ಅದನ್ನೇ ತಿನ್ಕೊಂಡಿದ್ದೆ ಅಣ್ಣ. ತಿನ್ನೋದ್ರಲ್ಲಿ ಬಿಸಿ ಇದ್ಬಿಟ್ಟು ಇವತ್ ಬಾಬಾ ಏನ್ ಪಾಯಿಂಟ್ಸ್ ಹೇಳಿದ್ರು ಅಂತಾನೂ ಕೇಳ್ತಾ ಇಲ್ವಲ್ಲ? ನಾನೇ ಹೇಳ್ತೀನಿ ಕೇಳು, ಬಾ. ಆಟ ಆಡಿದ್ ಸಾಕು. ಇವತ್ತು ಬಾಬಾ ಜ್ಞಾನ ಸ್ವರೂಪದ ಸ್ಥಿತಿಯಲ್ಲಿರ್ತಾ ಪರಮಾತ್ಮ ಕೊಡುವಂತ ಮಹಾವಾಕ್ಯವನ್ನ ಧಾರಣೆ ಮಾಡ್ಬೇಕು. ಏನ್ ಹೇಳ್ತಿದಾರೆ ಗೊತ್ತಾ ತಮ್ಮ? ಕಲ್ಯಾಣ ಮಾಡ್ಬೇಕು ಅಂತ. ಇವತ್ತು ಬಾಬಾ ಮಂದಿರವನ್ನ ಕಟ್ಬೇಕು ಅಂತ ಹೇಳ್ತಿದ್ದಾರೆ. ಮನಸ್ಸನ್ನ ಮಂದಿರವನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಣ್ಣ, ಸ್ಥೂಲವಾಗಿ ಮಂದಿರ ಕಟ್ಟೋದು ಗೊತ್ತು, ನೀವು ಮನಸ್ಸನ್ನೇ ಮಂದಿರವನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ. ಅದು ಹೇಗಣ್ಣ? ಮತ್ತೆ ಈ ಮನಸ್ಸೆಂಬ ಮಂದಿರದಲ್ಲಿ ಯಾರು ಇರ್ತಾರೆ? ಯಾವ ಮೂರ್ತಿಯನ್ನು ಇಡಬೇಕು? ಬಾಬಾ ಇವತ್ತು ಮೂರ್ತಿಗಳನ್ನ ನೆನಪು ಮಾಡ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಗುಲ್ದಸ್ತವನ್ನ ನೆನಪನ್ನ ಮಾಡ್ತಾ ಇದ್ದಾರೆ. ಈಶ್ವರಿಯ ಗುಣಗಳಿಂದ ನಾವು ಶೃಂಗಾರ ಮಾಡ್ಕೊಳ್ಬೇಕು. ನಮ್ಮ ವಿಚಾರಗಳು ಸುಗಂಧದಂತೆ ಸಂಕಲ್ಪಗಳನ್ನ ಅರಳಿಸ್ಬೇಕು ಅಂತ ಹೇಳ್ತಿದ್ದಾರೆ ತಮ್ಮ. ನಮ್ಮಿಂದ ಏನಾದ್ರೂ ತಪ್ಪಾಯ್ತು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಹೇಳು? ನೀನ್ ಆಗಾಗ ಬಂದು ಡೈಲಾಗ್ ಹೇಳ್ತೀಯಾ? ಅಣ್ಣ, ನನ್ ಡೈಲಾಗ್ ನಿಮ್ಗೆ ನೆನಪಿಲ್ಲೇನು? ನಾನು ಯಾವಾಗ್ಲೂ ಬಂದು ಐ ಆಮ್ ಸಾರಿ ಅಂತ ಹೇಳ್ತಾ ಇರ್ತೀನಿ. ಬಾಬಾ ಅವ್ರು ಏನ್ ಹೇಳ್ತಿದ್ದಾರೆ? ಬಾಬರಿಗೆ ಸಾರಿ ಅನ್ನೋ ಶಬ್ದ ಇಷ್ಟ ಆಗಲ್ವಲ್ಲ? ನಮ್ಮ ಒಳಗಡೆ ಬಾಬಾ ಹೇಳ್ತಾ ಇದ್ದಾರೆ, ಮನಸ್ಸು ಮಂದಿರ ಅಂತ ಹೇಳಿದಾಗ ಮಂದಿರದಲ್ಲಿ ಕಸ ಕಡ್ಡಿಗಳು ಇರಬಾರ್ದು ಅಂತ ಹೇಳ್ತಿದ್ದಾರೆ. ಕಸ ಕಡ್ಡಿಗಳು ಅಂದ್ರೆ ಯಾವುದು? ನಮ್ಮಲ್ಲಿ ಯಾವುದೇ ರೀತಿಯಾದ ವ್ಯರ್ಥ ಸಂಕಲ್ಪಗಳು ವಿಕಲ್ಪಗಳು ಬರಬಾರ್ದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಸ್ವಯಂ ಕೂಡ ನಾವೇನಿರ್ಬೇಕು? ಹೇಗೆ ಮಿಲಿಟರಿಯಲ್ಲಿ ಏನ್ ಹೇಳ್ತಾರೆ, ಅಟೆನ್ಷನ್ ಪ್ಲೀಸ್, ಅದರಂತೆ ತನ್ನ ಕಡೆ ಗಮನವನ್ನ ಕೊಟ್ಕೊಳ್ಬೇಕು. ಅಣ್ಣ, ನಮ್ಮಲ್ಲಿ ವ್ಯರ್ಥ ಸಂಕಲ್ಪಗಳು ವಿಕಲ್ಪಗಳು ಇರಬಾರ್ದು ಅಂದ್ರೆ ನಾವು ಎಷ್ಟೊಂದು ಗಮನವನ್ನ ಕೊಡ್ಬೇಕಲ್ವಾ ನೀವು ಹೇಳ್ದಂಗೆ? ಹಾಗಾದ್ರೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ನನ್ನ ಸಂಕಲ್ಪಗಳು ಯಾವ್ಯಾವ ರೀತಿ ಇತ್ತು, ಎಷ್ಟು ಸಮರ್ಥ ಇತ್ತು, ಎಷ್ಟು ವ್ಯರ್ಥ ಇತ್ತು, ಎಷ್ಟು ವಿಕಲ್ಪ ಇತ್ತು ಅಂತ ನಾನು ಇವಾಗ ಕುತ್ಕೊಂಡು ಚೆಕ್ ಮಾಡ್ಕೊಳ್ತೀನಿ. ಹಾಗೆ ನೀವೆಲ್ಲರೂ ಕೂಡ ಚೆಕ್ ಮಾಡ್ಕೊಳ್ತೀರಲ್ವಾ? ಬಾಬಾ ಇವತ್ತು ತನ್ನು ಮನ ಧನ ಸಹಿತವಾಗಿ ನಾವು ಯಜ್ಞದಲ್ಲಿ ಅರ್ಪಣೆ ಆಗಿದೀವಿ ಅಂತ ಹೇಳಿದಾಗ ಸತ್ತೋದಂತೆ ಅಂತ ಹೇಳ್ತಿದ್ದಾರೆ. ಸತ್ತೋದ್ರು ಅಂದ್ರೆ ಮೇಲೋದ್ರು ಅಂತ ಅಲ್ಲ. ಯಾರಾದ್ರೂ ಹೊಟ್ಟೋದ್ರೆ ಏನ್ ಹೇಳ್ತಾರೆ? ಅಯ್ಯೋ ಮೇಲಕ್ ಹೋದ್ರಪ್ಪ, ಸ್ವರ್ಗಕ್ಕೆ ಹೋದ್ರಪ್ಪ ಅಂತ ಹೇಳ್ತಾರೆ. ಎಲ್ಲ ಇದ್ದು ಕೂಡ ಇಲ್ಲದಂತೆ ಇರ್ಬೇಕು ಅಂತ ಹೇಳ್ತಿದ್ದಾರೆ ಬಾಬಾ. ಇವತ್ ಯಾರಾದ್ರೂ ನಮ್ ಕಡೆ ನೋಡಿ ಅಯ್ಯೋ ನೀನ್ ಸರಿ ಇಲ್ಲ ಅಂತ ಒಂದು ಬೆರಳನ್ನ ತೋರ್ಸಿದ್ರೆ 3 ಜನ ಹೇಳ್ತಾರೆ ಫಸ್ಟ್ ನೀನ್ ಸರಿ ಇದ್ಯಾ ನೋಡ್ಕೋ ಅಂತ. ಪ್ರತಿನಿತ್ಯ ಬಾಬಾ ನಮ್ಗಿವತ್ತು ಎಚ್ಚರಿಕೆಯನ್ನ ಕೊಡ್ತಾರೆ ಅಂತ ಹೇಳಿದಾಗ ಬಾಬಾ ಅವ್ರು ಹೇಳುವಂತಹ ಪಾಲನೆಯನ್ನ ಖಂಡಿತ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ತಮ್ಮ. ಅಣ್ಣ, ಹಾಗಾದ್ರೆ ಬಾಬಾ ನಮ್ಮನ್ನ ಎಷ್ಟು ಪಾಲನೆ ಮಾಡ್ತಿರ್ತಾರೆ? ಹಾಗಾದ್ರೆ ಯಾರಾದ್ರೂ ಏನಾದ್ರೂ ಅಂದ್ರೆ ನಾವು ಚಿಕ್ಕ ಪುಟ್ಟ ಮಾತುಗಳಲ್ಲಿ ಎಷ್ಟು ಬೇಜಾರಾಗಿ ಬಿಡ್ತೀವಲ್ವಾ? ಆ ರೀತಿ ನಾವು ಬೇಜಾರಾಗಬಾರ್ದು. ಅಣ್ಣ, ಬಾಬಾ ಅವರು ಹೇಳ್ತಾರಲ್ಲ, ನೀವ್ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು ಅಂತ. ನಾವು ನಗ್ನಗ್ತಾ ಇರ್ಬೇಕು ಅಂದ್ರೆ ಏನಿರ್ಬೇಕು? ಯಾರ ವಶ ಆಗ್ಬಾರ್ದನ್ನ. ಬಾಬಾ ಹೆಂಗಿದಾರೋ ಹೇಗಿದಾರೋ ಅದೇ ರೀತಿ ಜ್ಞಾನ ರೂಪವನ್ನ ನಮ್ ಜೀವನದಲ್ಲಿ ಧಾರಣೆ ಮಾಡ್ಬೇಕು. ಹೇಗೆ ತಂದೆ ಪ್ರೇಮ ಸಾಗರ ಅದೇ ರೂಪವನ್ನೇ ನೆನಪು ಮಾಡ್ಕೊಳ್ತಾ ಇದ್ದಾರೆ ತಮ್ಮ. ಯಾರನ್ನೇ ನಾವು ನೋಡ್ತೀವಿ, ಯಾವುದೇ ಪರಿಸ್ಥಿತಿಯನ್ನ ನೋಡ್ತೀವಿ, ವ್ಯಕ್ತಿಯನ್ನ ನಾವು ನೋಡ್ತೀವಿ ಅಂತ ಹೇಳಿದಾಗ ಸಡನ್ ಪರಿಸ್ಥಿತಿಗಳ ಬದಲಾವಣೆ ಎನ್ನೋದು ಈ ಸಮಯದಲ್ಲಿ ಆಗತ್ತೆ ಅಂತ ಹೇಳಿದಾಗ ನಾವು ಸಾಕ್ಷಿ ಸ್ಥಿತಿಯಲ್ಲಿ ಸ್ಟ್ಯಾಚ್ಯೂ ರೀತಿಯಲ್ಲಿ ನಿಂತ್ಕೊಂಡ್ರೆ ಬಹಳ ಒಳ್ಳೇದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸ್ಟ್ಯಾಚ್ಯೂ ಆಗಿರ್ತೀವಿ ಅಂತ ಹೇಳಿದಾಗ ಅಲ್ಲಿ ಏನಾಗ್ತಾ ಇದೆ, ಯಾವುದು ಇದು ಸರಿ ಅನ್ಸುತ್ತೆ, ಅದು ಸರಿ ಅನ್ಸುತ್ತೆ, ಅವ್ರು ಮಾಡೋದು ಸರಿ ಅನ್ಸುತ್ತೆ, ಇವ್ರು ಮಾಡೋದು ಸರಿ ಅನ್ಸುತ್ತೆ. ಏನ್ ಸರಿ ಏನ್ ತಪ್ಪು ಅಂತ ನಾವು ತೀರ್ಮಾನ ಮಾಡೋದಕ್ಕೆ ಆಗೋದಿಲ್ಲ. ಅಣ್ಣ, ಅದಕ್ಕೆ ಅಲ್ವಾ ಅವಾಗ ಸ್ಟ್ಯಾಚ್ಯೂ ಆಟವನ್ನ ನೀವು ನನಗೆ ಆಡಿಸ್ತಾ ಇರ್ತೀರಾ. ಫೈರ್ ಇನ್ ದ ಮೌಂಟೇನ್ ರನ್ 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 ಅನ್ನೋ ಒಂದ್ ರೀತಿಯಲ್ಲಿ ಸ್ಟ್ಯಾಚ್ಯೂ ಆಗಿ ನಾವು ನಿಂತ್ಕೊಳ್ತೀವಿ. ಆಟ ನೆನಪಿಗೆ ಬರ್ತಿದೆ ಅಲ್ವಾ ತಮ್ಮ? ಆ ರೀತಿ ಇದ್ರೆ ಮಾತ್ರ ನಮ್ದೇನೆಲ್ಲ ಲೆಕ್ಕಾಚಾರ ಇದೆ ಅದನ್ನ ಕಳ್ಕೊಳಕ್ಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಇವತ್ತು ಒಂದು ಸಾಕ್ಷಿ ಸ್ಥಿತಿಯಾಗಿ ಇರ್ಬೇಕು. ಇನ್ನೊಂದು ಗುಣವನ್ನ, ತಾಳ್ಮೆಯ ಗುಣವನ್ನ ಧಾರಣೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಓಹೋ, ಅದಕ್ಕೆ ನೀವು ಗಾದೆ ಮಾತು ಹೇಳ್ತಿರಲ್ವಾ, ತಾಳಿದವನು ಬಾಳಿಯಾನು ಅಂತ. ಅಲ್ಲಲ್ಲ, ಎಷ್ಟ್ ಚೆನ್ನಾಗಿ ಹೇಳ್ದೋ. ಅಲ್ಲಲ್ಲ, ಎಷ್ಟ್ ಚೆನ್ನಾಗಿ ಗಾದೆ ನೆನ್ಪಿಗ್ ಬಂದಿದ್ಯೋ. ಬಾಬಾ ಇನ್ನೊಂದು ಗುಣವನ್ನ ಪ್ಲಸ್ ಮಾಡ್ತಿದ್ದಾರೆ. ನಾವು ನಿರ್ಮಾಣ ಚಿತ್ತರಾಗ್ಬೇಕು. ಎರಡನೇದು ಶೀತಲತೆಯನ್ನ ಧಾರಣೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲ ದೈವಿ ಗುಣಗಳನ್ನ ಬಾಬಾ ಇವತ್ತು ನೆನಪು ಮಾಡ್ತಿದ್ದಾರೆ ತಮ್ಮ. ಅಣ್ಣ, ಬಾಬಾ ಅವರು
ಎಷ್ಟೊಂದು ದೈವಿ ಗುಣಗಳನ್ನ ನೆನ್ಪು ಮಾಡ್ಕೊಳ್ತಿರ್ತಾರೆ. ಅಂದ್ರೆ ಅದನ್ನ ನಾವು ಧಾರಣೆ ಮಾಡ್ಕೊಳ್ಬೇಕು ಅಂತ ಅರ್ಥ. ಹಾಗಾದ್ರೆ ನಮ್ಮಲ್ಲಿರೋ ಕೆಟ್ಟ ಸಂಸ್ಕಾರಗಳು, ಹಳೆ ಸಂಸ್ಕಾರ ಸ್ವಭಾವಗಳನ್ನ ನಾವು ಫೈಟ್ ಮಾಡ್ಬಿಟ್ಟು ಡಿಶಮ್ ಮಾಡಿ ಓಡಿಸ್ಬಿಡ್ಬೇಕು. ಅದನ್ನ ಹೇಗನ್ನ ಓಡಿಸೋದು? ಅದನ್ನ ಫುಟ್ಬಾಲ್ ತರ ಕಿಕ್ ಮಾಡ್ಬೇಕಾ, ಥ್ರೋಬಾಲ್ ತರ ಥ್ರೋ ಮಾಡ್ಬೇಕಾ, ಏನನ್ನ ಮಾಡ್ಬೇಕು? ಏನ್ ಮಾಡ್ತೀಯ ನೋಡು, ನಿಂಗೆ ಯಾವ್ದು ಇಷ್ಟನೋ ಆ ರೀತಿ ಅದನ್ನ ಆಚೆ ಎಸೆದ್ ಬಿಡು ತಮ್ಮ. ಅಂದ್ರೆ ಬಾಬಾ ಇವತ್ತು ಆಗತ್ತೆ ಗೊತ್ತಾ, ಒಂದ್ ರೀತಿ ಅದ್ಭುತದ ಸ್ವಾರಸ್ಯದ ಅನುಭವ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅಣ್ಣ, ಅದ್ಭುತ ಸ್ವಾರಸ್ಯನ? ಅದೇನನ್ನ? ಅದು ಯಾವ ರೀತಿ ಅನುಭವ ಆಗುತ್ತೆ? ಬಾಬಾ ಇವತ್ತು ಮತ್ತೊಂದು ಗುಣವನ್ನ ನೆನಪು ಮಾಡ್ತಿದ್ದಾರೆ. ಅನುಭೂತಿಯ ಶಕ್ತಿಯಿಂದ ಬಾಬಾ ಕೊಡುವಂತ ಜ್ಞಾನವನ್ನ ಅರ್ಥ ಮಾಡ್ಕೊಂಡು ಈಶ್ವರಿಯ ವಿಶೇಷ ಗುಣವನ್ನ ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ನೋಡು. ಅಣ್ಣ, ನೀವು ಹೇಳ್ತಾ ಇರ್ತೀರಾ ಯಾವಾಗ್ಲೂ ನಾನು ಮಾಡ್ತೀನಿ, ಬೇರೆಯವ್ರಿಗೂ ಮಾಡಿಸ್ತೀನಿ ಅಂತ. ಅದೇ ರೀತಿ ನಾವು ಈ ಗುಣಗಳನ್ನ ಧಾರಣೆ ಮಾಡ್ಕೊಳ್ಬೇಕು ಮತ್ತು ಅನ್ಯರನ್ನು ಕೂಡ ಮಾಡಿಸ್ಬೇಕು. ಆದ್ರೆ ಅಣ್ಣ, ನೀವು ಅವಾಗ್ಲೇ ಸ್ಟ್ಯಾಚ್ಯೂ ಆಟವನ್ನು ಹೇಳಿದ್ರಲ್ಲ, ಯಾವಾಗ್ಲೂ ನಾವು ಸಾಕ್ಷಿಯಾಗಿರ್ಬೇಕು. ಅವಾಗ ನಾವು ಯಾವಾಗೋ ಸಾಕ್ಷಿಯಾಗಿರ್ತೀವಿ, ಅವಾಗ ನಿಶ್ಚಯ ಬುದ್ಧಿಯಿಂದ ಇರ್ತೀವಿ. ಏನ್ ನಡೆದ್ರು ಕೂಡ ನಾವು ಸದಾ ನಗ್ನಗ್ತಾ ಇರ್ತೀವಲ್ವಾ ಅಣ್ಣ? ಬಾಬಾ ಇವತ್ತು ಬ್ಯಾಲೆನ್ಸಿಂಗ್ ಕಲೆಯನ್ನ ಕಲಿಸ್ಕೊಡ್ತಿದ್ದಾರೆ ತಮ್ಮ. ಬ್ಯಾಲೆನ್ಸಿಂಗ್ ಕಲೆ ಅಂತ ಹೇಳಿದ್ರೆ ಸ್ನೇಹ ಮತ್ತು ಶಕ್ತಿ ಎರಡೂ ಕೂಡ ಬ್ಯಾಲೆನ್ಸ್ ಇಂದ ನಾವು ಸೇವೆಯನ್ನ ಮಾಡಿದಾಗ ನಾವು ಜೀವನದಲ್ಲಿ ಆರ್ತಾ ಇರ್ತೀವಿ. ಅಂದ್ರೆ ಏನು ಹೇಳು ನೋಡೋಣ, ಆರ್ತಾ ಇರ್ತೀವಿ ಅಂದ್ರೆ? ಅಣ್ಣ, ಎರಡು ರೆಕ್ಕೆಗಳು ಒಂದೇ ಸಮಾನ ಇರ್ಬೇಕಲ್ವಾ? ಒಂದ್ ರೆಕ್ಕೆ ದೊಡ್ಡದು, ಒಂದ್ ರೆಕ್ಕೆ ಚಿಕ್ಕದಾದ್ರೆ ನಾವು ಹಾರಕ್ಕಾಗಲ್ಲ, ಪಕ್ಷಿ ತರ ಅಲ್ವಾ ಅಣ್ಣ? ಅಣ್ಣ, ಆದ್ರೆ ಎರಡನ್ನೂ ಬ್ಯಾಲೆನ್ಸ್ ನಾವ್ ಹೇಗೆ ಇಟ್ಕೊಳ್ಬಹುದು? ಸ್ನೇಹನೂ ಇರ್ಬೇಕು ಅಂತೀರಾ, ಶಕ್ತಿನೂ ಇರ್ಬೇಕಂತೀರಾ. ಅಂದ್ರೆ ಈ ಮ್ಯಾನ್ ಆದಾಗ ತಂದೆಯನ್ನ ಸಂಗಾತಿಯನ್ನಾಗಿ ಮಾಡ್ಕೊಳ್ಬೇಕು. ಆಗ ಅನೇಕ ರೀತಿಯಾದಂತ ಏನು ಪಾಪಗಳಿಂದ ಪಶ್ಚಾತ್ತಾಪದಿಂದ ಮುಕ್ತರಾಗಬಹುದು ಅಂತ ಬಾಬಾ ಹೇಳ್ತಾ ಇದ್ದಾರೆ ತಮ್ಮ. ಇವತ್ತು ನೋಡಿ ಬಾಬಾ ಎಷ್ಟೊಂದು ದೈವಿ ಗುಣಗಳ ಪರಿಚಯವನ್ನ ಕೊಟ್ರು. ಎಲ್ಲಾ ದೈವಿ ಗುಣಗಳು ನಮ್ ಜೀವನದಲ್ಲಿ ಬ್ಯಾಲೆನ್ಸ್ ಇಟ್ಕೊಂಡಾಗ ನಾವೇನ್ ಮಾಡ್ಬೋದು? ಬಾಬುರನ್ನ ಸದಾ ಜೊತೆಯಲ್ಲಿ ಇಟ್ಕೊಂಡು ಎರಡು ರೆಕ್ಕೆಯಿಂದ ಆರ್ತಾ ಹೋಗ್ಬೋದು. ತಮ್ಮೆಲ್ಲರಿಗೂ ಕೂಡ ಇಡೀ ದಿನ ಆರ್ತಾ ಇರಿ, ಖುಷಿಯಾಗಿರಿ. ಓಂ ಶಾಂತಿ. ನಮ್ಮಣ್ಣ ಹೇಳ್ದಂಗೆ ನಮ್ಮಲ್ಲಿ ನಾವು ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಂಡು ಈಶ್ವರೀಯ ಹೂದೋಟದ ಹೂಗುಚ್ಛ